नमस्ते 24x7 कर्नाटक डॉट कॉम गे स्वागत सुस्वागत निम्म शशांक ना भेटी बंद हेब्बाळ क्षेत्र जिला पंचायत सदस्य भेटी बंद महिला व्यक्तिया मोदलने बारी राजकीय जीवन के प्रवेश जनसेवे बंद बनी कुरीचय जो सहोद सह नम जो यहा रीति हेगन सहोद विजेतर सदर्भति सतोष उंटर कड़ेको नमस्ते मैडम मैडम निम्बर जयशीला जयशंकर अंत मैडम क्षेत्र विजेतर मैडम हेब्बाळ क्षेत्र विजेतर हेगन मैडम राजकीय जीवन राजकीय जीवन अंद्रे ना फस्ट राजकीय जीवन बेदवरल नम यजमान जयशंकर तुम आसक्त राजण अगल सणरू राजण हुच्च जास्ती तालूकिन एम एल आगे तुम आस कनस कनस कईमल सह और जिला इकोदे डेली हमबिटू एम एल ए टिकेट तरह सह हूँ आ टिकेट अनिवार्य कारण इवर निम्गि ऐसे अंदर बेरवे टिकेट अनौंस सल और टिकेट इतना आर वो अनएक्सपेक्टेड एक्सपेड आ कारण और वृत् ना राजण के बंत आवश्यकते आगे ना राजण बरबू नम उदेश नम उदेश अथवा जन मत तालूकिन एम एल सह ना कांग्रेस नमने फस्टू आमले ना कांग्रेस ना मने के बंदू नावे टिकेट को जिला पंचायत इतनी सह है ना आ कारण राजण के बंद राजण बंद तदन अब अनिवार्य अनएक्सपेक्टेड नमेंगे बीजेपी टिकेट आयो ना बीजेपी जिला पंचायत सदस्य आय्के नमस्ते मैडम मैडम निम्बर सविता मैडम सहोद विजेतर हेगन मैडम सहोद विजेतर सदर्भन मैडम सतोष मैडम बेरवर हर हमी जनसेवे बेतु और केल्ता बंदी इवत मन निम सहोद विजेतर सदर्भली दिन के हत हद जन मन हर बंद मैडम इतर केस कार्य मोड़ी अंत बंद विचार निम्हे यहा रीति सतोष उंटाइत मैडम तुम्हारा सतोष आयता बंद मैडम राजकीय जीवन के प्रवेश मैडम आलरे राजकीय जीवन के प्रवेश पक्ष फॉलोअर्स मैडम बीजेपी पक्ष फॉलोअर्स मैडम विजेतर सदर्भली अंदाज बहुमत विजेतर मैडम सविद मतलब मत मैडम सवि चिल्लर मत पड़ा मैडम कड़ी बंदी जनसेवे मैडम अंद्रे ना निरीक्षण सेवे मे जिला पंचायत ग्रांट सह कड़मे ना आसे आकांक्षे जन सेवे बंदे आ निरीक्ष मीरी माता अदर लिमिटली जिला पंचायत ग्रांट एस्ट बरतो अदरली सह ना जनसेवे कईल मीरी शक्ति मीरी केस कुड़ी आद्यत सह बर कुड़ी समस्या कुड़ी नहीं आद्यत सह हलिगू सह मुनगढ़ कुड़ी नहीं व्यवस्थे सह मोटी कुड़ी नहीं समस्या आम शौचालय आम रोडस समलसूदी आज अल्प स्वल्प इन सह नम शक्ति मीरी माक ना अंदु आरू नमटी अनदानी ना शक्ति मीरी केस मैडम राजकीय जीवन के प्रवेश साधारण व्यक्ति आगे राजकीय जीवन के प्रवेश अथवा हिरीकर ते ती सहोद राजकीय जीवन मैडम नम राजकीय जीवन ना हाउस फस्टूर नम मावर स्वल्प राजकीय तद नर नम हस्बैंड नर नानु राजण के बंद राज मैडम सेवेन सलस्ता बंदी अंदाज वर्ष राजकीय अनुभव मैडम सर फस्ट राजकीय अनुभव इला नद ना अनुभव पटिदे राजकीय अनुभव इवगिन अनुभव
ಮೇಡಮ್ ಈಗ ಇನ್ನು ಮುಂದಿನ ಅವಧಿ ಇದೆ ಮೇಡಮ್, ಈ ಒಂದು ಮುಂದಿನ ಅವಧಿಯಲ್ಲಿ ಅತಿ ಹೆಚ್ಚಿನ ಆದ್ಯತೆಗೆ ಆ ಜನತೆಗೆ ಯಾವ್ದ್ರ ಬಗ್ಗೆ ನೀಡಿ ಆ ಜನತೆಗೆ ಇನ್ನಷ್ಟು ಒಂದು ಅನುಕೂಲತೆಗಳನ್ನ ಮಾಡಿಕೊಡ್ಬೇಕು ಅನ್ನೋದು ನಿಮ್ಮ ಆಸೆ ಮೇಡಮ್? ಈಗ ನಮಗೆ ಆಸೆ ಅಂದ್ರೆ ಒಂದು ಕೆಬಿಎಲ್ ಟು ಕರ್ಗಡ ಅನ್ನೋ ಒಂದು ರೋಡ್ ಇದೆ, ಅದು 21 ಕಿಲೋಮೀಟರ್ ಇದೆ. ಆದ್ರೆ ಆ ರೋಡ್ಸ್ ನಾನು ನನ್ನ ಅವಧಿ ಮುಗಿಯೋದ್ರೊಳಗೆ ಆ ರೋಡ್ಸ್ ಮಾಡಿಸ್ಬೇಕು ಅಂತ ತುಂಬಾ ಆಸೆ ಇದೆ. ಆದ್ರೆ ಅದು ನಮ್ಮ ಗ್ರಾಂಡ್ಸ್ ಬರಲ್ಲ, MLA ಅಥವಾ PWD ರೋಡ್ಸ್ ಇದು ಬರುತ್ತೆ. ಹಾಗಾಗಿ ನಾನು ಹೆಚ್ಚಿನ ಒಂದು ಲೆಟರ್ ಸಹ ಕೊಟ್ಬಿಟ್ಟು ಬೆಂಗಳೂರು ವಿಧಾನಸೌಧದಲ್ಲೂ ಸಹ ಅದ್ರ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಮಾಡಿಸ್ತಾ ಇದ್ದೀವಿ. ಆದ್ರೆ ಅದು ನಮ್ಮ ಅವಧಿ ಮುಗಿಯೋದ್ರೊಳಗೆ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ಆದ್ರೆ ನನ್ನ ಆಸೆ ಇರೋದು ಅದೊಂದು ರೋಡ್ಸ್ ಮಾಡಿಸ್ಬೇಕು ಅನ್ನೋದು. ರೋಡ್ ಮಾಡಿಸ್ಬೇಕು ಅಂದ್ರೆ ತುಂಬಾನೇ ಮೇಡಮ್. ಅದೇ ರೀತಿ ಈಗ ಅಂದಾಜು 100ಕ್ಕೆ ಸಂಪೂರ್ಣವಾಗಿ ಎಷ್ಟು ಕಾಮಗಾರಿಕೆ ಆಗಿದೆ ಅನ್ನೋದು ನಿಮ್ಮ ಒಂದು ಅನಿಸಿಕೆ ಮೇಡಮ್? ಈಗ 100ಕ್ಕೆ ಈಗ ಎಷ್ಟು ಭಾಗದಷ್ಟು ಈಗ ಒಂದು ಕಾಮಗಾರಿಕೆ ಆಗಿದೆ? ನಾವು 100ಕ್ಕೆ 75% ಬೇಡ 80% ಮಾಡಿಸಿದೀನಿ ಅನ್ಕೊಂಡಿದೀವಿ. ಆದ್ರೆ ಜನತೆಗೆ ಅದು ತೃಪ್ತಿ ಆಗಿದೆಯೋ ಇಲ್ವೋ ಅನ್ನೋದು ಜನತೆಗೆ ಜನತೆಗೆ ಬಿಟ್ಟಂತದ್ದು ಮೇಡಮ್. ಈಗ ಅದೇ ರೀತಿ ಸಂಪೂರ್ಣವಾಗಿ ಒಂದು ಈಗ ಜನಸೇವೆಯನ್ನೆಲ್ಲ ಈಗ ನೀವು ಮಾಡ್ತಾ ಬರ್ತಾ ಇದ್ದೀರಾ, ಹಾಗಾಗಿ ಪ್ರತಿ ಒಂದು ಹಳ್ಳಿ ಹಳ್ಳಿಯಲ್ಲೂ ತುಂಬಾನೇ ಎಲ್ಲ ಒಂದು ಕಡೆ ಇದೊಂದೇ ಕ್ಷೇತ್ರ ಅಂತಲ್ಲ, ಎಲ್ಲಾ ಕಡೆ ತುಂಬಾನೇ ಅವ್ರಿಗೆ ಒಂದು ಕೇಳುವಂತದ್ದು ಮೊದಲನೇ ಆದ್ಯತೆ ಅಂದ್ರೆ ನೀರಿನ ಬಗ್ಗೆ ಕೇಳ್ತಾ ಹೋಗ್ತಾ ಇರ್ತಾರೆ ಮೇಡಮ್. ಹಾಗಾಗಿ ಇದರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್? ಈಗ ಇಲ್ಲ, ನನಗೆ ಅವ್ರು ಕೇಳೋಕ್ಕಿಂತ ಫಸ್ಟೇ ನಾನು ಕುಡಿಯೋ ನೀರಿನ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಸಹ ಅವ್ರಿಗೆ ತುಂಬಾ ಸಹಕಾರನೂ ಮಾಡಿದೀನಿ. ಆದ್ರೆ ಜನತೆನೂ ಅಷ್ಟೇ ನಮ್ಮನ್ನ ಅಭಿನಂದಿಸ್ತಾ ಇದ್ದಾರೆ. ನಾವು ಕೇಳೋಕ್ಕಿಂತ ಫಸ್ಟೇ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅಂತ ಸಹ ಜನತೆ ನಾನು ಹೋದ ಹತ್ರ ಕಡೆ ಎಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ನಾನು ಅಡ್ವಾನ್ಸ್ ಆಗಿ ಯಾವುದೇ ಇನ್ನೂ ಬಿಲ್ ಆಗದೆ ಹೆಚ್ಚು ಕಡಿಮೆ ಒಂದು 20 ಲಕ್ಷ ಚಿಲ್ಲರೆ ಇದೆ. ಆದ್ರೆ ಅಡ್ವಾನ್ಸ್ ಆಗಿ ನಾವು ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಸಹ ಮಾಡ್ಕೊಟ್ಟಿದ್ದೀವಿ, ಮಾಡ್ಕೊಡ್ತಾ ಬಂದಿರುವಂತದ್ದು ಮೇಡಮ್. ಅದೇ ರೀತಿ ಈಗ ನಿಮಗೆ ಒಂದು ರಾಜಕೀಯ ಜೀವನಕ್ಕೆ ಪ್ರವೇಶ ನೀಡೋದಕ್ಕೆ ಗುರುಗಳು ಅಂತ ಯಾರ ಮೇಡಮ್? ಈಗ ಅಂದ್ರೆ ಹೇಳ್ಬೇಕು ಅಂದ್ರೆ ನನ್ಗೆ ಅವಾಗೆಲ್ಲ ಕೊಟ್ಟಿದ್ದು MLA ಅವರು, ನಮ್ಮ ಈ ವೃತ್ತಿಗೆ ಇಳಿಯೋದಕ್ಕೆ ಕಾರಣ MLA ಅವರು. ಆದ್ರೆ ನನ್ನ ಆಗ ಕಾಂಗ್ರೆಸ್ ಟಿಕೆಟ್ ಅನಿವಾರ್ಯವಾಗಿ ಇದಾಗಿದ್ರಿಂದ ನನಗೆ BJPಯಲ್ಲಿ ಗುರುಗಳು ಅಂತ ಇರೋದು ವಿ ಸೋಮಣ್ಣ ಅವರು. ಬಿ ಸೋಮಣ್ಣ ಅವರು ಅವ್ರಿಗೆ ಈ ಸಂದರ್ಭದಲ್ಲಿ ಏನೋ ಒಂದು ಸಿಹಿ ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾರೆ ಮೇಡಮ್? ಸಿಹಿ ಮಾತು ಅಂದ್ರೆ ಅವ್ರಿಗೆ ಏನ್ ಹೇಳಕ್ಕಂತಂದು ಸಹ ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನಮ್ಮ ಜೀವನದಲ್ಲಿ ಅವರಿಂದ ನಾನು ಇಷ್ಟು ಮೇಲ್ಮಟ್ಟಕ್ಕೆ ಬಂದಿದ್ದೀನಿ ಅಂದ್ರೆ ಅವರೇ ಕಾರಣ. ಮೇಡಮ್ ಅದೇ ರೀತಿ ಈಗ ನೀವು ಈ ಒಂದು ರಾಜಕೀಯ ಜೀವನ ಬಿಟ್ಟು ಇನ್ನಿತರ ಯಾವ್ದಾದ್ರು ಒಂದು ಸಂಘ ಸಂಸ್ಥೆಗಳಲ್ಲಿ ಈಗ ನಿಮ್ಮನ್ನು ನೀವು ಗುರುತಿಸ್ಕೊಂಡಿದ್ದೀರಾ ಮೇಡಮ್? ಈಗ ಈಗ ಯಾವ ಸಂಘ ಸಂಸ್ಥೆಗಳಲ್ಲೂ ಇಲ್ಲ ಅಂದ್ರೆ ಅದು ಮಠದ ಉಪಾಧ್ಯಕ್ಷ ಆಗಿದ್ವು, ಆದ್ರೆ ಆ ಫಸ್ಟ್ ಟರ್ಮ್ ಅಲ್ಲಿ ಈಗ ಇಲ್ಲ. ಈಗ ಸದಸ್ಯರಾಗಿ ಸಲ್ಲಿಸ್ತಾ ಬಂದಿರುವಂತದ್ದು ಮೇಡಮ್. ಈಗ ನಿಮ್ಮ ಈಗ ಸೇರ್ಪಡೆ ಆಗುವಂತದ್ದು ಅಂದಾಜು ಎಷ್ಟು ಈಗ ನಿಮ್ಮ ಈಗ ಒಂದು ಕ್ಷೇತ್ರಕ್ಕೆ ಈಗ ನಿಮ್ಮ ಭಾಗಕ್ಕೆ ಎಷ್ಟು ಗ್ರಾಮಗಳೆಲ್ಲ ಸೇರ್ಪಡೆ ಆಗುವಂತದ್ದು ಮೇಡಮ್? ಈಗ ಖಂಡಿತವಾಗ್ಲೂ ಮೇಡಮ್. ಅದೇ ರೀತಿ ಇವತ್ತು ನೀವೀಗ ಒಂದು ಸ್ಥಾನಕ್ಕೆ ಬರಲು ಮೂಲ ಕಾರಣ ಅಂತ ಹೇಳಿದ್ರೆ ಅದೇ ಜನತೆಗಳು ತಮ್ಮ ಮೌಲ್ಯವಾದ ಮತವನ್ನು ತಮಗೆ ನೀಡಿ ಜಯ ಚುನಾವಣೆಗೊಳಿಸಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಕೊನೆಯದಾಗಿ ಆ ಎಲ್ಲಾ ಜನತೆಗಳಿಗೂ ಏನೋ ಒಂದು ಸಿಹಿ ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್? ಜನತೆಗೆ ನಾನು ಎಷ್ಟು ಹೇಳಿದ್ರು ಕಡಿಮೆನೆ ಅನಿಸುತ್ತೆ. ಆದ್ರೆ ನನ್ನ ಈ ನನ್ನ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿಗೂ ಎಲ್ಲ ಮತದಾರ ಬಂದವರಿಗೂ ಹೇಳೋದು ಅಂದ್ರೆ ನನಗೆ ಅವರು ನನ್ನನ್ನು ಜಯಶೀಲನ್ನಾಗಿ ಮಾಡಿರೋದ್ರಿಂದ ಅವರಿಗೆ ಒಂದು ಕೊನೆಯದಾಗಿ ಅವರಿಗೆ ಧನ್ಯವಾದವನ್ನು ಸಲ್ಲಿಸಲು ಅಪೇಕ್ಷಿಸುತ್ತೇನೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕ ಈಗ ಯಾವ ರೀತಿ ಈಗ ಅವರು ಒಂದು ಜನಸೇವೆಯನ್ನ ಮಾಡ್ತಾ ಇರುವಂತದ್ದು ಅಂತ, ಇದೇ ಮೊದಲನೇ ಬಾರಿ ಅವರು ಈ ಒಂದು ರಾಜಕೀಯ ಜೀವನಕ್ಕೆ ಪ್ರವೇಶ ನೀಡಿದರೂ ಸಹ ತುಂಬಾನೇ ಆ ಜನತೆಗೆ ಒಂದು ಅನುಕೂಲತೆಗಳನ್ನೆಲ್ಲ ಮಾಡಿಕೊಡಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಬಂದಿರುವಂತದ್ದು, ಜೊತೆಗೆ ನಮ್ಮ ಸರ್ಕಾರದ ವತಿಯಿಂದ ಏನು ಒಂದು ಸವಲತ್ತುಗಳು ದೊರಕೋದೋ ಅಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಗ್ರಾಮವನ್ನು ಇನ್ನಷ್ಟು ಒಂದು ಅಭಿವೃದ್ಧಿಗೊಳಿಸಬಹುದು ಅನ್ನೋ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಟುಕೊಂಡು ಒಂದು ರಾಜಕೀಯ ಜೀವನಕ್ಕೆ ಪ್ರವೇಶ ನೀಡಿರುವಂತದ್ದು. ಇದೇ ರೀತಿ ಎಲ್ಲಿದೆ ಯಾವುದೇ ಮಾಹಿತಿ ಬೇಕಾದರೂ ನೇರವಾಗಿ ನಾವು ನಿಮಗೆ ಸಿಗುವಂತೆ ಮಾಡ್ತಾ ಇದ್ದೀವಿ. ಹಾಗಾಗಿ ವೀಕ್ಷಿಸ್ತಾ ಹೋಗಿ 24x7 ಕರ್ನಾಟಕ.com ಮಾತ್ರ. ಧನ್ಯವಾದಗಳು ಸರ್. ನಮಸ್ತೆ ಸರ್, ನಿಮ್ಮ ಹೆಸರು? ಕಾಂತರಾಜ್. ಕಾಂತರಾಜ್ ಅಂತ ಹೇಳಿ ಸರ್, ಈಗ ನಿಮ್ಮ ಹತ್ತಿಗೆಯವರು ಈಗ ವಿಜೇತರಾಗಿದ್ದಾರೆ ಈಗ, ಹಾಗಾಗಿ ಹೇಗೆ ಅನ್ನಿಸ್ತಾ ಇದೆ ಸರ್ ಈಗ ನಿಮಗೆ ಈ ಒಂದು ರಾಜಕೀಯ ಜೀವನ ಎಲ್ಲ? ತುಂಬಾ ಚೆನ್ನಾಗಿದೆ ಸರ್. ಹಾಗಾಗಿ ನಮ್ಮ ಅಣ್ಣಾರು ಏನಿದ್ರು ನಮ್ಮ ಅಣ್ಣಾರಿದ್ದಂಗೆ ಆಗಿದೆ ನಮಗೆ. ನಮ್ಮ ಅಣ್ಣಾರು ಇಲ್ಲ ಅಂತ ನಾವೇನು ಹೇಳ್ಕೊಳಂಗಿಲ್ಲ. ನಮ್ಮ ಅಣ್ಣಾರು ಏನು ಇದು ಮಾಡ್ತಾ ಇದ್ರು ರಾಜಕೀಯದಾಗ ತುಂಬಾ ಹುಚ್ಚಿತ್ತು ಅಣ್ಣರಿಗೆ, ಅದೇ ತರ ಇವರು ನೆಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಅನುಕೂಲ ಇದೆ ಸರ್. ಈಗ ನಿಮ್ಮ ಅತ್ತೆಯವರಿಗೆ ಯಾವ ರೀತಿ ಈಗ ಒಂದು ಬೆನ್ನೆಲುಬಾಗಿ ಇಟ್ಕೊಂಡು ಆ ಜನತೆಗೆ ಒಂದು ಅನುಕೂಲತೆಗಳನ್ನೆಲ್ಲ ಈಗ ಮಾಡ್ಕೊಡ್ತಾ ಬಂದಿರೋದ ಸರ್? ಈಗ ಎಲ್ಲ ಕೆಲಸ ಕಾರ್ಯಗಳು ಎಲ್ಲ ಚೆನ್ನಾಗಿ ನಡೆಸ್ಕೊಂಡಿದ್ದಾರೆ, ಎಲ್ಲ ಅನುಕೂಲ. ನಾವು ಸಪೋರ್ಟ್ ಮಾಡಿ ಅವರಿಗೆ ಏನಿದಾಗುತ್ತೆ ಎಲ್ಲ ಮಾಡ್ಕೊಡ್ತಾರೆ ಸರ್. ಎಲ್ಲ ಜನತೆನೂ ಮೊದಲು ತಮ್ಮ ಹತ್ರ ಬಂದು ಭೇಟಿ ಮಾಡಿ ಈಗ ಅಣ್ಣ ಈ ಥರದ್ದಾಗಬೇಕು ಈ ಥರದ್ದು ಮಾಡಿಕೊಡಿ ಅಂತ ಫಸ್ಟು ತಮ್ಮ ಹತ್ರ ಬಂದು ಭೇಟಿ ಮಾಡ್ತಾ ಹೋಗುವಂಥದ್ದು, ಸಾಧಾರಣವಾಗಿ ಪ್ರತಿಯೊಂದು ಕಡೆ
ಮೊದಲು ಪುರುಷರಿಗೆ ಒಂದು ಮೇಲಿನ ಆದ್ಯತೆ ನೀಡಿ ಇಂಥ ಕಡೆ ಆಗಬೇಕು ಅಣ್ಣ, ಬಂದು ಹೊಸ ವೀಕ್ಷಣೆ ಮಾಡಿ ಹೋಗಿ ಅಂತ ಎಲ್ಲ ಕೇಳ್ತಾ ಬಂದಿರ್ತಾರೆ. ಹಾಗಾಗಿ ಅತಿ ಹೆಚ್ಚಿನ ಜನತೆಗೆ ತಮ್ಮ ಹತ್ರ ಬಂದು ಯಾವ ಒಂದು ತುಂಡು ಕೊರತೆ ಬಗ್ಗೆ ಈಗ ಬಂದು ಮಾತಾಡ್ತಾ ಹೋಗ್ತಾ ಇರುವಂತ ಸರ್? ಈಗ ಎಲ್ಲ ಸರ್ ಅದೇ ರೋಡ್ ಇಲ್ಲ, ಅದಿಲ್ಲ, ಇದಿಲ್ಲ, ನೀರಿಂದು ಕುಡಿಯ ನೀರಿಂದ ಜಾಸ್ತಿ ಇಲ್ಲಿ ನಮ್ಮ ಸೈಡು ಇಲ್ಲ ರೋಡ್ಗಳು ಅಂತ ತೊಂದರೆಗಳಿದ್ದಾವೆ. ಎಲ್ಲ ಬರ್ತಾರೆ ಸರ್ ಮನೆ ಹತ್ರ ಬಂದು ಕೇಳಿ ಮಾಡಿ ಮಾಡ್ತಾ ಇದ್ದಾರೆ. ಸರ್ ಈಗ ಇಷ್ಟೊಂದು ಈಗ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಜನಸೇವೆ ಮಾಡ್ತಾ ಬಂದಿದ್ದೀರಾ, ಇವತ್ತು ಮೇಡಮೂರಿ ಸ್ಥಾನಕ್ಕೆ ಬರಲು ಇದೇ ಜನತೆನೇ ಕಾರಣ. ಆ ಜನತೆಗೆ ಎಲ್ಲರೂ ನೀವೇನು ಒಂದು ಸಿಹಿ ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈಗ ತುಂಬಾ ಧನ್ಯವಾದಗಳು ಸರ್ ಅವರಿಗೆಲ್ಲ. ಧನ್ಯವಾದಗಳು. ಧನ್ಯವಾದಗಳು. ತುಂಬಾ ನಮ್ಮ ಅಣ್ಣರಿಗೆ ಎಷ್ಟು ಸಹಕಾರ ಮಾಡಿದ್ರು ಹಂಗೆ ನಮ್ಮ ಅತ್ತಿಗೆಗೂ ಸಹಕಾರ ಮಾಡಿದ್ದಾರೆ. ನಮಸ್ತೆ ಸರ್. ನಮಸ್ತೆ ಸರ್. ನಿಮ್ಮ ಹೆಸರು? ಕೆಪಿ ರುದ್ರಪ್ಪ ಪಟೇಲ್. ಕೆಪಿ ರುದ್ರಪ್ಪ ಪಟೇಲ್. ರುದ್ರಪ್ಪ ಪಟೇಲ್ ಅಂತ ಹೇಳಿ ಸರ್. ಈಗ ನಿಮ್ಮ ಸೊಸೆಯವರು ವಿಜೇತರಾಗಿದ್ದಾರೆ, ಹೇಗೆ ಅನ್ನಿಸ್ತಾ ಇದೆ ಸರ್? ಈಗ ನಿಮ್ಮ ಮಗನವರು ಮೊದಲು ತುಂಬಾನೇ ಜನಸೇವೆ ಮಾಡ್ತಾ ಬಂದು ತುಂಬಾನೇ ಹೆಸರುವಾಸಿ ಆಗಿದ್ದಂಥದ್ದು, ಹಾಗಾಗಿ ಈಗ ಹೇಗೆ ಅನ್ನಿಸ್ತಾ ಇದೆ ಸರ್ ಈಗ ನಿಮಗೆ ಈ ಒಂದು ರಾಜಕೀಯ ಚರ್ಚೆ? ತುಂಬಾ ಸಂತೋಷವಾಗ್ತಾ ಇದೆ. ಅದರಲ್ಲಿ ನನ್ನ ಮಗನ ಹೆಸರನ್ನ ನಮ್ಮ ಸೊಸೆ ಉಳಿಸ್ತಾ ಇದ್ದಾರೆ. ಅವನಿವತ್ತು ಶಾಸಕರಾಗಬೇಕಾಗ್ತೀನಿ, ಅದೇನೋ ವಿಧಿ ಶಾಸ್ತ್ರಾಯ್ತು. ಈಗ ಏನು ನಮ್ಮ ಮಗ ಇದ್ದಾನೆ ಅನ್ನೋದೇ ನಮಗೆ ಇದಾಗ್ತಾ ಇದೆ. ಜನ ಕೆಲಸ ಕಾರ್ಯಗಳನ್ನು ನಿಲ್ಲಿಸ್ತಾ ಇದ್ದಾರೆ. ಆಮೇಲೆ ಜನಗಳು ನಾವು ನಮ್ಮ ಸೊಸೆಗಿಂತ ಹೊರಗಡೆ ಜನ ಹೇಳ್ತಾರಲ್ಲ ಅದು ಮಹಾ ಮುಖ್ಯ ನಮಗೆ. ಬರೀ ಚೆನ್ನಾಗಿ ಎಲ್ಲ ಜನಗಳಂತ ಸ್ಪಂದಿಸ್ತಾರೆ, ನಮ್ಮ ಮಗ ಹೇಗೆ ಸ್ಪಂದಿಸಲೋ ಅದೇ ರೀತಿ ಸ್ಪಂದಿಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಕೆಲವು ಕೆಲಸಗಳು ಆಗಬೇಕಾಗಿದೆ. ಜನತೆಗಳು ನಮ್ಮನ್ನು ಗೆಲ್ಲಿಸ್ಬೇಕಾದ್ರೆ ನಮ್ಮನ್ನು ಇದು ಮಾಡಿಲ್ಲ, ಅವ್ರ ಸ್ವಂತ ಪ್ರೇರಣೆಯಲ್ಲಿ ಗೆಲ್ಸಿದ್ರು. ನಾನು 40 ವರ್ಷ ರಾಜಕಾರಣದಲ್ಲಿ ಕಾಂಗ್ರೆಸ್ಸಲ್ಲಿದ್ದೆ, ಕ್ರಿಕೆಟ್ ಏನಾದ್ರು ಕಲಿದ್ರು ನಾನು ಕಾಂಗ್ರೆಸ್ಸಲ್ಲಿದ್ದೆ. ಶಾಸಕರು ಮತ್ತು ಲೀಡ್ರುಗಳು ಕಾಂಗ್ರೆಸ್ ಲೀಡ್ರುಗಳು ನಮ್ಮ ಮನೆಗೆ ಬಂದು ಹೇಳಿದರು, ನಿಮಗೆ ಟಿಕೆಟ್ ನಿಮ್ಮ ಬಿಟ್ಟರೆ ಆಗೋದಿಲ್ಲ, ನಿಮ್ಮ ಮಗ ತೀರೋ ಇದ್ದಾನೆ ನನ್ನ ಸೊಸೆಗೆ, ಅವಾಗ ಇನ್ನೊಂದು ನನ್ನ ಮಗ ತೀರೋ ಒಂದು ತಿಂಗಳಾಯ್ತು ಹೇಳ್ತಿದ್ರು. ಬೇಡ ನಮಗೆ ಅಂದರು, ಇಲ್ಲ ಇಲ್ಲ ನೀವೇ ನಿಲ್ಲಬೇಕು ಅಂತ ಆಟ ಮಾಡಿದರು. ಭಾನುವಾರ ಲಾಸ್ಟ್ ಡೇಟು ಹೋಗಿ ನಾ ಈ ಮಗನ ಕರ್ಕೊಂಡು ಹೋಗಿ ಕೇಳಿದೆ, ಕೊಡಿ ಟಿಕೆಟ್ ಕೊಡಿ ಹೀಗೆ ಅಂತ. ನಮ್ಮ ಹಿತಶಸ್ತ್ರಗಳು ಅಂದರೆ ನನ್ನ ಸ್ನೇಹಿತರೆ ಹಿತಶಸ್ತ್ರಗಳು ಜಾತಿವಾದಿ ಮಾಡಿ ನಿಮಗೆ ಕೊಡೋಕ್ಕಾಗೋದಿಲ್ಲ ಅಂತ ವಾಪಸ್ ಕಳಿಸಿದ್ರು. ಅಲ್ಲಿಂದ MLA ಅವ್ರ ಮನೆಯಿಂದ ಬೇಲೂರಿಗೆ ಬರುವತ್ತಿಗೆ ಸೋಮಣ್ಣವರು ಹಾಸನದಲ್ಲಿದ್ದು ಯಾರಿಗೆ ಗೊತ್ತಾಯ್ತು ಹೇಗೆ ಜಯಶಂಕರ್ ಮಿಸ್ಸಸ್ ಟಿಕೆಟ್ ಸಿಗಲಿಲ್ಲ ಅಂತ ತಕ್ಷಣ ಹೇಳಿ ಕಳಿಸಿ. ಮಾದೇವು ಅಂತ ಇದ್ದಾರೆ ಇಲ್ಲೊಬ್ಬರು ಲೀಡ್ರು, BJP ಲೀಡ್ರು ಮಾದೇವು, ನಾವೆಲ್ಲ ಸೇರ್ಕೊಂಡು ಕರ್ಕೊಂಡೋಗ್ರು. ನಾನು ಅಲ್ಲೂ ಒಪ್ಪಲಿಲ್ಲ, ನಾನು ಕಾಂಗ್ರೆಸ್ 40 ವರ್ಷ ಕೆಲಸ ಮಾಡಿ ಬೇಡ ಅಂತ ಬಂದೆ. ಆಮೇಲೆ ನನ್ನ ಮಗ ಸೊಸೈಲ್ ಉಳ್ಕೊಂಡು ರಾತ್ರಿ ಇಲ್ಲಿ B4 ಕೊಟ್ಟು ಕಳಿಸಿ ಸೋಮಣ್ಣವ್ರು ಒಂದು ಮಾತು ಹೇಳಿದ್ರು, ನೀವು ಕಾಂಗ್ರೆಸ್ಸಿಗೆ ಇರಿ, ನನ್ನ ಮಗಳು ನಾನು ಗೆಲ್ಲಿಸ್ಕೊಂಡು ನನಗೆ ಬಿಡಿ ನೀವು ಅಂತೇಳಿ ಮಾದೇವ ಮತ್ತು ಸೋಮಣ್ಣವ್ರು ಹಠ ಮಾಡಿ ಗೆಲ್ಸಿದ್ರು. ಜನನೂ ಅಷ್ಟೇ ಸಹಾಯ ಮಾಡಿದರು ಸಂಪೂರ್ಣವಾಗಿ. ನಿಮ್ಮ ಮಗನವರು ಏನೀಗ ಒಂದು ಜನಸೇವೆ ಮಾಡ್ತಾ ಬಂದಿದ್ರು ಆ ಒಂದು ಹೆಸರಿನಲ್ಲೇ ಇವತ್ತು ನಿಮ್ಮ ಮಗನವರಿಗೆ ಯಾವ ರೀತಿ ಅವರು ಒಂದು ಜನಸೇವೆನೆಲ್ಲ ಮಾಡ್ತಾ ಬಂದಂತ ಸರ್? ಈಗ ನನ್ನ ಮಗನ ಜನಸೇವೆ ಅಂದ್ರೆ ಮದುವೆ ಮುಂಜಿ ಅಥವಾ ಏನೇ ಕೆಲಸ ಆಗಲಿ, ಈ ನಮ್ಮ ಸುತ್ತಲೊಂದು 25-50 ತಾಲೂಕಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಅವನಿಗೆ ಒಂದು ಜಿಲ್ಲಾ ಪಂಚಾಯತ್ ಇದಾಗಿದ್ದ, ವೀರಶೈವ ಸಂಘದ ಅಧ್ಯಕ್ಷ ಆಗಿದ್ದ, ಆಮೇಲೆ ಎಲ್ಲಾ ಸಂಘ ಸಂಸ್ಥೆಗಳಿಗೂ ಅಧ್ಯಕ್ಷ ಅವರು. ಅಂದ್ರೆ ಜನಪರ ಕೆಲಸ, ಜನಪರ ಕೆಲಸದಲ್ಲಿ ಅವನ ಮನೆಯದಂತೂ ಮಾಡ್ದಾನೆ ಅಲ್ಲ ಬಿಡಿ. ಹೊರಗಡೆ ನಿಂತು ಯಾರ್ದಲ್ಲಾರು 1 ರೂಪಾಯಿ ತಿನ್ನಬೇಕು ಕೊಡಬೇಕು ಅಂತಲ್ಲ, ಡೆಲ್ಲಿ ಇಲ್ಲಿ ಎಲ್ಲ ತಿರುಗಿ ಎಲ್ಲ ಅವರಿಗೆ ರಾಹುಲ್ ಗಾಂಧಿ ಅವರು ಭಾರಿ ಆತ್ಮೀಯರು. ಅಷ್ಟೆಲ್ಲ ಮಾಡಿದ ಗ್ರಾಚಾರ ವಿಧಿವಶಾತಾಗಿ ಹೋಯ್ತು. ಸಂಪೂರ್ಣವಾಗಿ ಜನತೆಗೋಸ್ಕರನೇ ಅಂತ ಹೌದು, ಜನತೆಗೋಸ್ಕರನೇ. ಏನು ನಾನು 40 ವರ್ಷ ರಾಜಕಾರಣ ಮಾಡಿ ಅದು ಬರೀ 5 ವರ್ಷದಲ್ಲಿ ಮಾಡಿದ್ದ ಅವನು ಮಾಡಿ, ಈಗ ನಮ್ಮ ಸೊಸೆನೂ ಅದನ್ನೇ ಉಳಿಸ್ತಾ ಇದ್ದಾರೆ. ಜನ ಇಲ್ಲಿ ಅವರು ಹಂಬಾಲಿಸ್ತೈತಿ ದಿವಸ ದಿವಸ ಬಂದು ಆ ಥರ ಆಗ್ತೀನಿ. ನಮಗೀಗೆಲ್ಲ ನೀರಿಂದ ರೋಡಿಂದೆಲ್ಲ ಮಾಡಿದ್ದಾರೆ. ನಮಗಿಲ್ಲಿ ರಾಜಸೂರು ಕೆರೆ ಅಂತ ಬಂದಿದೆ, ಅದು ಸುಮಾರು 350 ಎಕರೆ ಬೌಂಡ್ರಿ. ಯಗಚಿಗೆ ಕೇವಲ 1 ಕಿಲೋಮೀಟರ್ ಆಗುತ್ತೆ ಅಷ್ಟೇ. 1 ಕಿಲೋಮೀಟ್ರನ್ನು ನಮಗೆ ಡ್ಯಾಮು ನೀರು ಕೊಟ್ಟರೆ ಇಲ್ಲಿ ಒಂದು 10 ಕೆರೆಗಳು ಬಂದೇ ಆಗ್ತವೆ. 1 ಕಿಲೋಮೀಟ್ರ್ ಕೆಲಸ ಮಾಡಬೇಕು, ಅದನ್ನು ಮಾಡಿಸಮ್ಮ ಅಂತ ಹೇಳ್ತಾ ಇದ್ದೀನಿ. ಈಗ ಅದು ಮೇಯ್ನ್ ನಮಗೆ ಕೆರೆ ನೀರಿಂದು ಮಾಡಿಬಿಟ್ರೆ ಇನ್ನೇನು ರೋಡಿಂದ ಎಲ್ಲ ಜನ ಮಾಡಿಸಿದ್ದಾರೆ ತೊಂದರೆ. ನಿಮ್ಮ ಒಂದು ಮಗಳ ಅವಧಿಯಲ್ಲಿ ಒಂದು ಅನುಕೂಲತೆಗಳನ್ನ ಮಾಡಿಸ್ತಾರೆ ಸರ್. ಹಾಗಾಗಿ ನಿಮ್ಮ ಮಗಳಿಗೆ ಈಗ ಎಲ್ಲಾ ಜನತೆನೂ ಈಗ ಒಂದು ಬೆನ್ನೆಲುಬಾಗಿ ನಿಂತು ಈಗ ಒಂದು ಸಹಾಯ ಮಾಡಿ ವಿಜೇತರಾಗೊಳಿಸಿದ್ದಾರೆ. ಹಾಗಾಗಿ ಎಲ್ಲಾ ಜನತೆಗೂ ಏನೊಂದು ಸಿಹಿ ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈಗ ನೀವು ಅವರಿಗೆ ಇನ್ನು ಮುಂದೂ ಸಹ ನನ್ನ ಮಗಳನ್ನ ಹಂಗೆ ಗೆಲ್ಸಿದಿರಿ, ಹಂಗೆ ಮುಂದು ರಾಜಕಾರಣದಲ್ಲಿ ಅವಳನ್ನು ಮುಂದುವರಿಸಿ. ನಾವು ಹೇಗೆ ವಂಶಪಾರಂಪರ್ಯ ರಾಜಕಾರಣ ಮಾಡ್ಕೊಬೋದು, ನಮ್ಮ ಪಟೇಲ್ರು ಅಂತ ನಮ್ಮ ಅಯ್ಯಾರು, ನಾನು 40 ವರ್ಷ ಮಾಡಿದ್ದೆ, ಆ ಇದನ್ನೇ ಉಳಿಸಿ ನಿಮ್ಮ ಸೇವೆ ಮಾಡೋದಕ್ಕೆ ಸಹಾಯ ಮಾಡಿಕೊಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.